ಅವರೂ ಕೂಡ ಜನತಾ ಪಾರ್ಟಿಯಿಂದ 83ರಲ್ಲಿ ಗೆದ್ದು ಬಂದಿದ್ದರು. ಆಮೇಲೆ ನಾನು ಇಂಡಿಪೆಂಡೆಂಟಾಗಿ ಗೆದ್ದು ಬಂದಿದ್ದೆ. ನನಗೆ ದೇಶಪಾಂಡೆ ಅವರು ಪರಿಚಯ ಆದದ್ದೇ ಆಮೇಲೆ 83ರಲ್ಲಿ. ಅದರ ಬೊಮ್ಮಾಯಿ ಅವರು, SR ಬೊಮ್ಮಾಯಿ ಅವರು, ದೇವೇಗೌಡರು, ರಾಮಕೃಷ್ಣ ಹೆಗ್ಡೆ ಅವರು ಮೊದಲೇ ಪರಿಚಯ ಆಯಿತು. ಇವ್ರ ಪರಿಚಯ ಆದದ್ದು 83ರಲ್ಲಿ. ಅವರು ಜನತಾ ಪಾರ್ಟಿ ಸೇರೋದಕ್ಕಿಂತ ಮುಂಚಿತವಾಗಿ ಕಾಂಗ್ರೆಸ್ನಲ್ಲೇ ಇದ್ದರು. ಕಾಂಗ್ರೆಸ್ನಲ್ಲಿ ಯೂತ್ ಕಾಂಗ್ರೆಸ್ ಕೆಲಸ ಮಾಡ್ಕೊಂಡಿದ್ದಂಥವ್ರು. ಬಟ್ ಒಂದು ವಿಶೇಷವಾದಂಥ ಗುಣ ಏನು ಅಂತಂದರೆ, ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ 1 ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನ ಈಗಲೇ ಡೌನ್ಲೋಡ್ ಮಾಡಿ. ದೇಶಪಾಂಡೆ ಅವರು ಬರೀ ಕ್ರಿಯಾಶೀಲ ವ್ಯಕ್ತಿ ಅಲ್ಲ, ಮತ್ತೆ ವರ್ಕ್ ಆಲ್ಕೋಹಾಲಿಕ್ ಮನುಷ್ಯ. ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು, ಯಾವುದೇ ಇಲಾಖೆ ಕೊಟ್ಟರು ಕೂಡ ಆ ಇಲಾಖೆಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಭಾಳ ದೀರ್ಘಕಾಲ ಮಂತ್ರಿ ಆಗಿರೋರಲ್ಲಿ ಇವರು ಕೂಡ ಒಬ್ಬರು. ನಾನು ಇವರಷ್ಟು ವರ್ಷ ಮಂತ್ರಿ ಆಗಿರಲಿಲ್ಲ. ಅದರಲ್ಲೂ ಕೈಗಾರಿಕಾ ಮಂತ್ರಿಯಾಗಿ ಸುಮಾರು 12 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. 12 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಮತ್ತು ಎಷ್ಟೇ ಕಷ್ಟ ಆದರೂ ಕೂಡ ಅಸೆಂಬ್ಲಿ ತಪ್ಪಿಸ್ಕೊಳ್ಳೋದು ಭಾಳ ಕಡಿಮೆ. ಭಾಳ ಕ್ಷೇತ್ರದಲ್ಲಿ ಅಥವಾ ಇನ್ಯಾವುದೋ ಕಾರ್ಯಕ್ರಮ ಇದ್ದಾಗ ಮಾತ್ರ ತಪ್ಪಿಸ್ಕೊಳ್ತಾರೆ. ಅದು ಎಲ್ಲ ಹೊಸ ಶಾಸಕರುಗಳಿಗೆ ಮಾರ್ಗದರ್ಶನ ಆಗ್ತದೆ. ಯಾಕಂದರೆ ನಾವೆಲ್ಲ ಗೆದ್ದು ಬರೋದು, ಅಸೆಂಬ್ಲಿಗೆ ಹೋಗಬೇಕು ಅಂತ ಗೆದ್ದು ಬರೋದು, ಮತ್ತು ರಾಜಕಾರಣಕ್ಕೆ ಬರೋದು ಜನಸೇವೆ ಮಾಡೋಕ್ಕೋಸ್ಕರ. ನಮ್ಮನ್ನು ಯಾರು ಕೂಡ ಸಾರ್ವಜನಿಕರು ಬರೀ ರಾಜಕಾರಣಕ್ಕೆ ಅಂತ ಕರೆದಿರಲ್ಲ. ನಾವೇ ಸ್ವಯಂ ಪ್ರೇರಣೆಯಿಂದ ಜನಸೇವೆ ಮಾಡ್ತೀವಿ ಅಂತ ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ 1 ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.